ಹಾಯ್, ಎಲ್ರಿಗೂ ನಮಸ್ಕಾರ. ನಾನೊಂದು ಚಿಕ್ಕದೊಂದು ಕವಿತೆ ಬರೆದಿದ್ದೀನಿ. ಕವಿತೆಯ ಶೀರ್ಷಿಕೆ ಬಂದು ಸಾವು ಎಷ್ಟು ಚೆಂದ ಅಂತ ಹೇಳಿ. ಅಂದರೆ ಈ ಸಮಾಜದಲ್ಲಿ ನಾವೇನು ಮನುಷ್ಯರಿದ್ದೀವಲ್ಲ, ಜೊತೆಗಿದ್ದಾಗ ಅಥವಾ ಬದುಕಿದ್ದಾಗ ಪ್ರೀತಿ ವಾತ್ಸಲ್ಯ ಕೊಡೋದಿಲ್ಲ. ಸತ್ತ ಮೇಲೆ ಅವ್ನು ನನಗೆ ಗೊತ್ತಿತ್ತು, ಇದ್ದಾಗ ತುಂಬ ಚೆನ್ನಾಗಿರ್ತಿದ್ರಪ್ಪ, ಈ ರೀತಿಯ ಅಭಿನಯದ ಮಾತುಗಳನ್ನು ಅಥವಾ ಪ್ರೀತಿ ವಾತ್ಸಲ್ಯಗಳನ್ನು ಸತ್ತ ಮೇಲೆ ಕೊಡೋದಕ್ಕೆ ಶುರು ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ಕವಿತೆಯನ್ನು ಬರೆದಿದ್ದೀನಿ, ಸಾವು ಎಷ್ಟು ಚೆಂದ ಅಂತ ಹೇಳಿ. ಒಂದು ಕಪ್ಪು ಚಹಾ ಕೇಳಿದಾಗ ಮಾಡಿಕೊಡದವರು ಸತ್ತ ಮೇಲೆ ನಾನಾ ಬಗೆಯ ಉಪಹಾರವಿಟ್ಟು ನೈವೇದ್ಯ ಮಾಡುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಬದುಕಿರುವಾಗ ಮೈಕೈ ನೋವಪ್ಪ, ದವಾಖಾನೆ ಕರ್ಕೊಂಡೋಗು ಎಂದಾಗ ಏನಾಗೈತಿ ಸುಮ್ಮನೆ ಮಲ್ಕೋ ಎಂದವರು ಫೋಟೋಕ್ಕೆ ಹೂವಿನ ಅಲಂಕಾರ ಮಾಡಿ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಬಟ್ಟೆ ಹರಿದಿದೆ, ಒಂದೇ ಒಂದು ಅಂಗಿ ಕೊಡು ಎಂದಾಗ ನಿಂಗೆಷ್ಟಿದ್ರೂ ಸಾಲದು ಎಂದವರು ಸತ್ತ ಬಳಿಕ ಸಂಬಂಧಿಕರ ಬಳಿ ಬಟ್ಟೆ ಸ್ವೀಕರಿಸುವರು. ಸಮಾಧಿಯ ಬಳಿ ಬಟ್ಟೆಯ ಸಾಗರವನ್ನೇ ಹರಿಸುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಲಘು ತಪ್ಪಿ ಬಾಯಿ ರುಚಿ ತಪ್ಪಿದೆ, ಏನಾದರೂ ಇದ್ದರೆ ಕೊಡುವೆಯಾ ತಿನ್ನಲು ಎಂದಾಗ ಬರೀ ತಿನ್ನೋದೇ ಕೆಲಸ, ಏನೂ ಇಲ್ಲ ಎಂದವರು ಸತ್ತವರ ಫೋಟೋದ ಮುಂದೆ ರುಚಿ ರುಚಿಯಾದ ಬಗೆ ಬಗೆಯ ತಿನಿಸುಗಳನ್ನು ಇಟ್ಟಿರುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಹಬ್ಬ ಹರಿದಿನಗಳಲ್ಲಿ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯಲು ಹಿಂಜರಿದವರು ಸತ್ತ ಮೇಲೆ ಫೋಟೋದ ಬಳಿ ನಿಂತು ಆಶೀರ್ವಾದ ಮಾಡು, ನಮ್ಮನ್ನ ಕಾಪಾಡು ಎಂದು ಕೈ ಮುಗಿದು ಬೇಡುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಮಾತಾಡುವಾಗ ಏನು ವಟ ಅಂತೀಯ, ಸುಮ್ಮನೆ ಇರು ಎಂದವರು ಸತ್ತವರ ಕುರಿತು ಮನೆಗೆ ಬಂದಿರುವ ಅತಿಥಿಗಳೊಡನೆ ಮನೆಯೇ ಖಾಲಿ ಖಾಲಿ ಎನಿಸುತ್ತಿದೆ ಎಂದು ಕೊಂಡಾಡುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಸುಮಾರು ದಿನಗಳ ಕಾಲ ಲಘುತಪ್ಪಿ ಮಲಗಿದಾಗ ಏನಾಯಿತೆಂದು ಕೇಳಿದವರು ವರ್ಷಕ್ಕೊಮ್ಮೆ ತಿಥಿ ಮಾಡಿ ಜನರಿಗೆ ಹೋಳಿಗೆ ಊಟ ಹಾಕಿಸುವರು. ಈ ಅದೃಷ್ಟ ಸಾವಿಗೆ ಮಾತ್ರ. ಸಾವು ಎಷ್ಟು ಚೆಂದ. ಇಂತಿ ನಿಮ್ಮ ಯುವ ಸಾಹಿತಿ ದಿವ್ಯ. ಧನ್ಯವಾದ.